ಸ್ನೇಹಿತರೆ, ಇವತ್ತೇನು ನಾನು ನಿಮಗೆ ಕಷಾಯ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇದು ತುಂಬ ಉಪಯುಕ್ತವಾದದ್ದು. ನಾವು ನಮ್ಮ ಫ್ಯಾಮಿಲಿ 1 ಇಯರಿಂದ ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಯಾವುದೇ ರೀತಿ ಕೋಲ್ಡ್ ಆಗಲಿ, ಕೆಮ್ಮು, ಜ್ವರ ಯಾವುದೂ ಕೂಡ ಬಂದಿಲ್ಲ 1 ಇಯರಿಂದ. ಬಂದರೂ ಕೂಡ ಸ್ವಲ್ಪ ಕಾಣಿಸ್ತಾ ಇದ್ರೂ ಕೂಡ ಸ್ವಲ್ಪ ಜಾಸ್ತಿ ಕಷಾಯ ಕುಡಿತಿದ್ದಂಗೆ ಹೋಗ್ತಾ ಇದೆ. ಸೊ ನಾನು ಇದನ್ನು ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಲ್ಲರಿಗೂ ಶೇರ್ ಮಾಡಿದ್ದೀನಿ. ನೀವು ಕೂಡ ಇದು ಪ್ರತಿದಿನ 2 ಗ್ಲಾಸನ್ನು, ಬೆಳಗ್ಗೆ 1 ಗ್ಲಾಸು, ಸಂಜೆ 1 ಗ್ಲಾಸ್ ಬಿಸಿಯಾಗಿ, ಸೊ ತಪ್ಪದೆ ಮರೀದೆ ಇದನ್ನು ಮಾಡಿಕೊಡಿರಿ. ತುಂಬ ಒಳ್ಳೆಯದು, ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ. ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಕೋವಿಡ್ ಬಂದಿದ್ದರೂ ಕೂಡ ಅವರು ಕೂಡ ದಯವಿಟ್ಟು ಇದನ್ನು ಇದು ಮಾಡಿ ಸ್ನೇಹಿತರು, ಉಪಯೋಗಿಸಿ. ಡೆಫಿನೆಟ್ಲಿ ನಿಮಗೆ ಒಂದು ಉತ್ತಮವಾದ ರಿಸಲ್ಟ್ ಬಂದೇ ಬರುತ್ತೆ.